Okay. Good morning, students. Good morning to everyone. In the last class, we were discussing about the chhates, and we have started with a third module. Yes, and we started with a fresh module. So in that third module, we will be discussing about the chhates. Chhates andre eno. What is the use of a chhates? Chhates in the enen uses adavu. Amele, what are the different types of chhates? Different types of chhates and the usage of chhates and the parties in the chhates. So those are all things that you are going to study in this chhates module. Okay, chhates and the endorsement is the module name. Okay, so chhates are different types of chhates. Batauri like it may be like order chhates, barrier chhates, crossing of the chhates. So how are the what are the different like from chhates to chhates? Also one chhates in a another chhates ye en en differences irthavu crossing of the chhates. Chhates na cross madodrinda en benefit ada. So crossing andre henge. So these and all are the things you are going to learn this chhates module. Okay, this is one of the smallest module. Baal andre baal sandada hardly within a week. If you take the like a regular like one hour class on bitu andre one hour dagu mugidbettadre. So chhates module is the a new module like today we are going to discuss in this today's class. Okay, so I hope so everyone is clear with the second module what we discussed as a banker and the customer relationship. Banker matte customer relationship chapter clear agide ankoltini. And the first module also first module lagantu baal in concepts illri classifications of the banks and the functions of the bank. Yes, ano those two concepts are very important. Classifications and the functions of banking, traditional and the modern functions, those are the general concept. Inge ella gothiro concepts adavri avu banking andre yen gotte illa, it is a out of box anna tara yen illri. Yes ano everyone one solpa adu at least eno gothilla andre you will be knowing about what ATM andu gothe irthadu. Yes ano ATM gothe irthada, credit card gothe irthada, debit card gothe irthada. Yes ano so banking transaction because many will be having the accounts in the bank. Ellardu bank nag accounts idde irodrinda ellargu some point some knowledge you people will be having regarding the banking. Yes ano banking bagge gotte illa, it is the out of box namdu knowledge kinta horagada ant en illri. Yes ano everyone will be having a bit of knowledge regarding the banking. Yes ano solve knowledge of banking bagge idde irthadu because you people will be having the accounts in the bank. Yes ano accounts irthada ATM use madirthire amount deposit madirthire. Yes ano and also like enadru exam fees adu kattodittandre online payment adu madirthire. Yes ano so bit of knowledge you people will be having regarding the banking. Yes sir so like in today's class we are discussing about the check bagge discuss madudri. So okay in the last class I have given an introduction about the check bagge introduction kottidari. Yes ano so check alli what are all the things the drawer has to fill. Yes ano drawer is ana like the person who will be the writing the check. Yes ano he is a drawer. Okay he will be drawing the check. So the person who is writing the check or the person who is a giver of a check. So the here the drawer has to write a payee name first. Payee hesar barebeku to whom the check has to be given. Yarig check kodbek agirthad nodri if I am getting a check so there a drawer has to write my name on the payee block alli nan hesar barebekri and how much amount the person is going to give me. Yes the amount avanu kodbeku so amount usually you will be writing in two like in two. One is in a amount like in a figures and in the form of a value. Yerra bari bekaagtadre. Both should be a same. Yerdu same irbeku. One 500 one 5000. Aa tara irak hogutre. Both amount column yerdu same irbeku. Amount alli baridhi in figures nag en baridhirthirare. Adannu same irbeku. Value dag baridhiddu same irbeku. And the account number like a drawer's the account number and the drawer's signature. The date on which date the drawer is going to issue the check. Yav date ge check issue madatirthano. So these are the things they have to write. Like these are the things should be filled in the check. Yes ano. Payee name irbekri, amount irbekri, date irbeku, account number irbeku, account payee like sorry drawer signature irbeku. Yes ano. So ella nanu onde pen alli baribekri. Yes ano. Usually check should be filled in the pen only. Pen nage baribekri. Okay
it is usually everyone will write in the pen only, but you are not supposed to use the pencil while writing the check. Check fill maduvaga you are not supposed to use the pencil because a pencil may be erased. Yes sir, pencil al bardidna nav erase madabodu. The things which has been written in the pencil we can erase madabodu, alisabodu. Yes sir, no. So that is the reason we are like a check should be filled in the pen only. Pen nalle baribekri amele onde pen yav pen alli nav start madirthivo ade pen alle end aagbeku. Yes sir, no. It should not be like a handwriting. Handwriting onde irbekri. Yes sir, no. Drawer de irbeku. ಡ್ರಾಯರ್ ಫಿಲ್ ಮಾಡ್ತಿರ್ತಾನ ಅಂತಂದ್ರೆ ಅವ್ನ ಹ್ಯಾಂಡ್ ರೈಟಿಂಗ್ ಇರ್ಬೇಕು, ಒಂದೇ ಹ್ಯಾಂಡ್ ರೈಟಿಂಗ್ ಇರ್ಬೇಕು. ಯಾರು ಫಿಲ್ ಮಾಡ್ತಿರ್ತಾರಲ್ಲ ಚೆಕ್ ಅವ್ರದೇ ಹ್ಯಾಂಡ್ ರೈಟಿಂಗ್ ಇರ್ಬೇಕು, ಒಂದೇ ಹ್ಯಾಂಡ್ ರೈಟಿಂಗ್ ಇರ್ಬೇಕು. ಪೇ ಹೆಸರು ಒಂದ್ ಹ್ಯಾಂಡ್ ರೈಟಿಂಗ್, ಅಮೌಂಟ್ ಒಂದ್ ಹ್ಯಾಂಡ್ ರೈಟಿಂಗು, ಆತರ ಸಿಗ್ನೇಚರ್ ಒಬ್ಬರದು ಆತರ ಏನು ಇರಕ್ ಹೋಗ್ಬೇಡ್ರಿ. ಹ್ಯಾಂಡ್ ರೈಟಿಂಗು ಒಂದೇ ಇರಬೇಕು, ಪೆನ್ನೇ ಯೂಸ್ ಮಾಡಬೇಕು ವೈಲ್ ಫಿಲ್ಲಿಂಗ್ ದಿ ಚೆಕ್. ಯು ಆರ್ ನಾಟ್ ಸಪೋಸ್ ಟು ಯೂಸ್ ದಿ ಪೆನ್ಸಿಲ್ ಬಿಕಾಸ್ ದ ಥಿಂಗ್ ವಿಚ್ ಇಸ್ ರಿಟರ್ನ್ ಇನ್ ದಿ ಪೆನ್ಸಿಲ್ ಕ್ಯಾನ್ ಬಿ ಎರೇಸ್ಡ್. ಯಾವ್ದನ್ನ ಪೆನ್ಸಿಲ್ ಅಲ್ಲಿ ಬರ್ದಿರ್ತ ನೋಡ್ರಿ ಅದನ್ನ ಎರೇಸ್ ಮಾಡ್ಬೋದು. So this is an introduction about the check. Check the introduction is idu. So this is an format of a check which I have shown in the last class. Is the format check format na nan last class al torchidare sanu. So in today's class we will be discussing about the this one. One second. We will be discussing about the definition of an check. Check the definition nodunri and we will be discussing about the types of checks. Do types nodu no. Okay. So check is an a third model. Yes or no? Isha tar we discuss madidre it was only a format. Check the format bage discuss madidre. So we will enter into the a concept. Check the concept bage discuss madidre. So check and the endorsement is an a third module. So and the definition of an a check. Check the definition in here, sir. Andre section 6 of the Indian Negotiable Instrument Act 1881 defines a check is a bill of exchange. Check is a bill of exchange and drawing on a specified banker and not expressed to be payable otherwise than on a demand. So check it is an a section 6 of the Section 6 of the Indian Negotiable Instrument Act of 1881. Section 6 of the Indian Negotiable Instrument Act of Negotiable Instrument Act of 1881 defines a check is a bill of exchange. Yes or no? Check is an it is an in yesterday's clause only I have said check is an negotiable instrument. And the negotiable instrument means it is an written document. We will be filling the check. Yes or no? Ishta tarku nan helidu adare check na fill madbeku. Yes or no? So it is an written document. It tells that it will promise to pay a sum of amount to a person or a payee. It will promise that check will it is that instrument will promise to pay a sum of amount to a payee. Yaring now if check bardirthivre check bardu we will give to a payee. Yes or no? Check na fill maadi payee kodtivi. Payee hogi bank al present madutakshana so how much the amount we have written in the check. Check na yes rokka bardirthivi avanige kod sigtadilri adu. Yes or no? So the Indian Negotiable Instrument Act of 1881 what it will tells that a check is an a bill of exchange. Yes or no? So when we present the check into the bill into the bank na hogi check na present maadi takshana in return what we will give, what we will get amount. Yes or no? So hogi now check na bank alli hogi present maadi takshana so namage en sigtadre we will get the cash. Yes or no? So cash sigtadre. So the it is telling that a check is a bill of exchange. We are exchanging check na present martivi and we will in return we will get the amount. Yes or no? So amount sigtadre and that check should be presented in a specified banker. Namdu yav bank alli account irthada aa bank alli hogi check na present martivre. Yes or no? Ig namdu Canada bank alli account ada so nanu hogi Canada bank alli present martinri. Yes or no? Nanu hogi Axis bank alli nan account illa hogi nan Axis bank alli check kotra aagthade agudilla. Yes or no? So we have to present the check in the bank where we are having an account. Yes or no? So nam account ell irthada alle navu check na present maadbekri and like it is a kind of an making a demand to the banker. Yes or no? If we will express
ಎಸ್ ಅನೋ ಬೈ ವೆನ್ ವಿ ಪ್ರೆಸೆಂಟ್ ದಿ ಚೆಕ್ ಇನ್ ಟು ದಿ ಬ್ಯಾಂಕ್ ಚೆಕ್ ನ ಹೋಗಿ ಬ್ಯಾಂಕ್ ಅಲ್ಲಿ ಪ್ರೆಸೆಂಟ್ ಮಾಡಿದ್ರೆ ಇಟ್ ಇಸ್ ಅನ್ ಕೈಂಡ್ ಆಫ್ ಅನ್ ಎಕ್ಸ್ಪ್ರೆಸ್ಸಿಂಗ್ ಟು ಮೇಕ್ ಅನ್ನ ಲೈಕ್ ಇನ್ ದ ಫಾರ್ಮ್ ಆಫ್ ಅನ್ ಡಿಮ್ಯಾಂಡ್ ವಿ ಆರ್ ಎಕ್ಸ್ಪ್ರೆಸ್ಸಿಂಗ್ ಎಸ್ ಅನೋ ನಾವು ಎಕ್ಸ್ಪ್ರೆಸ್ ಮಾಡತ್ತೀವಿ ಇನ್ ಆರ್ಡರ್ ಟು ಗಿವ್ ಬ್ಯಾಕ್ ಅವರ್ ಡೆಪಾಸಿಟೆಡ್ ಮನಿ ಅವ್ರ ಲೈಕ್ ಚೆಕ್ ನಾಗ ಎಷ್ಟು ಈಗ ಡೆಪಾಸಿಟ್ ಮಾಡಿದ್ದು ಚೆಕ್ ನ ಲೈಕ್ ನಾನು ಈಗ ಡೆಪಾಸಿಟ್ ಮಾಡಿದ ರೊಕ್ಕ ನನಗೆ ಬೇಕಂತಂದ್ರೆ ಆ ಪೇಯಿ ಕಾಲಮ್ ಅಲ್ಲೇ ಸೆಲ್ಫ್ ಅಂತ ಹೇಳಿ ಬರೀತೀವಿ ಓಕೆ ಈಗ ನಾನ್ ಡೆಪಾಸಿಟ್ ಮಾಡಿದ್ದು ನಂದೇ ನನ್ ಚೆಕ್ನೇ ಹೋಗಿ ಪ್ರೆಸೆಂಟ್ ಮಾಡಿ ರೊಕ್ಕ ತಗೊಳತೀನಿ ನನ್ನ ಅಕೌಂಟ್ ಇಂದ ರೊಕ್ಕ ತಗೊಳತೀನಿ ಅಂತಂದ್ರೆ ಪೇಯಿ ಕಾಲಮ್ ಅಲ್ಲಿ ಸೆಲ್ಫ್ ಅಂತ ಹೇಳಿ ಬರಿಬೇಕಾಗ್ತದ್ರಿ ಈಗ ಫಾರ್ ಎಕ್ಸಾಂಪಲ್ ಈಗ ನಾನೇನಾದ್ರೂ ಥರ್ಡ್ ಪಾರ್ಟಿಗೆ ಚೆಕ್ ಕೊಡತಿದ್ನಂದ್ರೆ ಫಾರ್ ಇಫ್ ಐ ಆಮ್ ಗಿವಿಂಗ್ ಅ ಚೆಕ್ ಟು ಅ ಥರ್ಡ್ ಪಾರ್ಟಿ ಕೊಡತಿದ್ನಂದ್ರೆ ಥರ್ಡ್ ಪಾರ್ಟಿ ಹೆಸರು ಬರಿಬೇಕು ಇಲ್ಲ ನನ್ ಬ್ಯಾಂಕ್ ನಾನೇ ರೊಕ್ಕ ವಿಡ್ರಾ ಮಾಡ್ಕೊಬೇಕು ಅಂತಂದ್ರೆ ಆ ಪೇಯಿ ಕಾಲಮ್ ಅಲ್ಲಿ ಸೆಲ್ಫ್ ಅಂತ ಹೇಳಿ ಬರಿಬೇಕಾಗ್ತದ್ರಿ ಸೊ ಈಗ ನಾನು ಏನಾದ್ರು ಥರ್ಡ್ ಪಾರ್ಟಿ ಚೆಕ್ ಕೊಡತಿದ್ನಂದ್ರೆ ಥರ್ಡ್ ಪಾರ್ಟಿ ಹೆಸರನ್ನ ಬರಿಬೇಕು ಥರ್ಡ್ ಪಾರ್ಟಿ ಹೋಗಿ ಅವನ್ದು ಈಗ ನಾನು ಕೆನರಾ ಬ್ಯಾಂಕ್ ಚೆಕ್ ಕೊಟ್ಟಿದ್ದೀನಿ ಅವನ್ದು ಕೆನರಾ ಬ್ಯಾಂಕ್ ಇಲ್ಲ ಅವ್ನ್ ಬೇರೆ ಯಾವ್ದು SBI ಬ್ಯಾಂಕ್ ಅಲ್ಲ ಅಕೌಂಟ್ ಅದ ಸೊ ಇಫ್ ಯು ಗೋ ಅಂಡ್ ಪ್ರೆಸೆಂಟ್ ದಟ್ ಚೆಕ್ ಇನ್ ಟು ದಿ SBI ಬ್ಯಾಂಕ್ ನ ಹೋಗಿ ಪ್ರೆಸೆಂಟ್ ಮಾಡಿದ ತಕ್ಷಣ ಹಿ ವಿಲ್ ಗೆಟ್ ದಿ ಅಮೌಂಟ್ ಎಸ್ ಅನ್ನೋ ಸೊ ಐ ಹ್ಯಾವ್ ಸೆಡ್ ಚೆಕ್ ಕ್ಲಿಯರೆನ್ಸ್ ಆಗತ್ತೆ 3 days ತಗೊಂತದ ಅಂತಂದಿದೆ ಎಸ್ ಅನ್ನೋ ಸೊ ಈಗ ಹೋಗಿ ಇವತ್ತು ಹೋಗಿ ನಾನು ಪ್ರೆಸೆಂಟ್ ಮಾಡಿದೆ ಅಂತಂದ್ರೆ ಚೆಕ್ ನ ಸೊ ವಾಟ್ ಇಸ್ ದ ಅಮೌಂಟ್ ಲೈಕ್ ಎಷ್ಟು ಅಮೌಂಟ್ ಚೆಕ್ ನಾಗಿರ್ತದೆ ನೋಡ್ರಿ ಆ ಅಷ್ಟು ಅಮೌಂಟ್ ನನ್ನ ಅಕೌಂಟ್ಗೆ ಕ್ರೆಡಿಟ್ ಆಗ್ಬೇಕಾ ಅಂತಂದ್ರೆ ಇಟ್ ವಿಲ್ ಟೇಕ್ 3 days ಆರ್ 2 days ಟಿ ಪ್ಲಸ್ 1 ಅಂತಾನೆ ಟುಡೇ ಪ್ಲಸ್ 2 working days ಅಂತಾನೆ ಆಗ್ತದ್ರಿ ಅದು ಸೊ ಯೂಶಲಿ ಚೆಕ್ ಕ್ಲಿಯರೆನ್ಸ್ ವಿಲ್ ಟೇಕ್ ದಿ 3 days 3 days ಅಂತೂ ಹಾಗೆ ಆಗ್ತದ್ರಿ ಮ್ಯಾಕ್ಸಿಮಮ್ 3 days ಆಗ್ತದ್ರಿ ಒಂದೊಂದ್ಸಲ ಅದಕ್ಕಿಂತ ಜಾಸ್ತಿನೂ ಆಗ್ತದ ಹೊರತು ಅದಕ್ಕಿಂತ ಒಳಗಂತೂ ಆಗುದಿಲ್ರಿ ಸೊ ಚೆಕ್ ಇಟ್ ಇಸ್ ಬಿಲ್ ಆಫ್ ಎಕ್ಸ್ಚೇಂಜ್ ಎಸ್ ಅನೋ ಅಂಡ್ ವಿ ಹ್ಯಾವ್ ಟು ಪ್ರೆಸೆಂಟ್ ದ ಚೆಕ್ ಇನ್ ದಿ ಸ್ಪೆಸಿಫೈಡ್ ಬ್ಯಾಂಕ್ ಅರೌಂಡ್ ಇನ್ ಸ್ಪೆಸಿಫೈಡ್ ಬ್ಯಾಂಕ್ ಎಸ್ ಅನೋ ಸೊ ಇನ್ ಸ್ಪೆಸಿಫೈಡ್ ಬ್ಯಾಂಕ್ ಓನ್ಲಿ ವಿ ಹ್ಯಾವ್ ಟು ಪ್ರೆಸೆಂಟ್ ದಟ್ ಚೆಕ್ ಅಂಡ್ ವಿ ಆರ್ ಮೇಕಿಂಗ್ ಆರ್ ವಿ ಆರ್ ಎಕ್ಸ್ಪ್ರೆಸ್ಸಿಂಗ್ ಟು ಗಿವ್ ಬ್ಯಾಕ್ ದಿ ಅಮೌಂಟ್ ಎಸ್ ಅನೋ ಸೊ ನಾವು ಎಕ್ಸ್ಪ್ರೆಸ್ ಮಾಡತ್ತೀವ್ರಿ ಬೈ ಪ್ರೆಸೆಂಟಿಂಗ್ ದಿ ಚೆಕ್ ವಿ ಆರ್ ಎಕ್ಸ್ಪ್ರೆಸ್ಸಿಂಗ್ ವಿ ಆರ್ ಹ್ಯಾವ್ ಟು ಮೇಕ್ ಅನ್ ಅ ಡಿಮ್ಯಾಂಡ್ ಮಾಡ್ಬೇಕ್ರಿ ಇನ್ ಆರ್ಡರ್ ಟು ಲೈಕ್ ಗೆಟ್ ಬ್ಯಾಕ್ ದಿ ಡೆಪಾಸಿಟೆಡ್ ಅಮೌಂಟ್ ಇರ್ಬೋದು ಇಲ್ಲ ಚೆಕ್ ಅಲ್ಲಿ ಚೆಕ್ ಅಮೌಂಟ್ ಚೆಕ್ ಅಲ್ಲಿ ಏನ್ ಅಮೌಂಟ್ ಬರ್ದಿರ್ತದಲ್ಲ ಅದನ್ನ ಲೈಕ್ ವಿ ಆರ್ ಮೇಕಿಂಗ್ ಅನ್ ಅ ಡಿಮ್ಯಾಂಡ್ ಟು ಗೆಟ್ ಬ್ಯಾಕ್ ದಿ ಅಮೌಂಟ್ ವಾಟ್ ಇಸ್ ರಿಟರ್ನ್ ಇನ್ ದಿ ಚೆಕ್ ಎಸ್ ಅನೋ ಸೊ ಬರೀ ನಾವು ಹೋಗಿ ರೊಕ್ಕ ಕೊಡು ಅಂತಂದ್ರೆ ಆಗ್ತದೇನ್ರಿ ವಿ ಹಾವ್ ಟು ಫಿಲ್ ದಿ ಚೆಕ್ ಆರ್ ವಿ ಹಾವ್ ಟು ಲೈಕ್ ವಿ ಹಾವ್ ಟು ಪ್ರೆಸೆಂಟ್ ದಿ ಚೆಕ್ ಆರ್ ವಿ ಹಾವ್ ಟು ಫಿಲ್ ದಿ ಚನಲ್ ಚನಲ್ ಬರಿಬೇಕ್ರಿ ಇಲ್ಲಾಂದ್ರೆ ಚೆಕ್ ಆದ್ರೂ ಬರಿಬೇಕಾಗ್ತದೆ ಈಗ ನಮ್ಮ ಅಕೌಂಟ್ ಇಲ್ಲಿ ಅಕೌಂಟ್ ಅಲ್ಲಿ ಬರ್ದಿ ಅಕೌಂಟ್ ಅಲ್ಲಿ ಇದ್ದಿದ್ ರೊಕ್ಕನ ನಾವು ವಿಡ್ರಾ ಮಾಡ್ಕೊಬೇಕಂತಂದ್ರೆ ಚೆಕ್ ಅಲ್ಲಿ ಬರಿಬೋದು ಚನಲ್ ಆದ್ರೂ ಬರೀ ಈಗ ನಾವು ಚೆಕ್ ಈಗ ನಾವು ಇಫ್ ಐ ಬೋಟ್ ದಿ ಚೆಕ್ ನಮ್ಮ ಥರ್ಡ್ ಪರ್ಸನ್ ಇಂದ ನನ್ಗೇನಾದ್ರೂ ಚೆಕ್ ಸಿಕ್ಕಿದೆ ಅಂತಂದ್ರೆ ಸೊ ಹಾವ್ ಟು ಪ್ರೆಸೆಂಟ್ ದಿ ಚೆಕ್ ಒಂದಿ ಟು ದಿ ಬ್ಯಾಂಕರ್ ಎಸ್ ಅನೋ ಅದೊಂದು ಚೆಕ್ ಇದ್ಬಿಟ್ರೆ ನನ್ನ ಕೈ ರೊಕ್ಕ ಇದ್ದಂಗೇನ್ರಿ ರೊಕ್ಕ ಇದ್ದಂಗ್ರಿ ಅದು ಬರೀ 3 ತಿಂಗಳು ಅಷ್ಟೇ ರೀ ಎಸ್ ಅನೋ ಸೊ ದ ಚೆಕ್ ಇಟ್ ಇಸ್ ಅನ್ ಅಮೌಂಟ್ ಓನ್ಲಿ ಎಲ್ಲಿವರೆಗೂ ರೀ ಅದ್ರದ್ದು ವ್ಯಾಲಿಡಿಟಿ ಇರೋವರೆಗೂ ಎಸ್ ಅನೋ ಇವತ್ ನನಗೆ ಚೆಕ್ ಸಿಕ್ಕದಂತಂದ್ರೆ 3 ತಿಂಗಳವರೆಗೂ ಅದು ನನ್ನ ಪಾಕೆಟ್ ಅಲ್ಲಿ ಇಫ್ ಐ ಕೀಪ್ ದಟ್ ಚೆಕ್ ಇನ್ ಮೈ ವಾಲೆಟ್ ಆರ್ ಇಫ್ ಐ ಕೀಪ್ ದಟ್ ಚೆಕ್ ಇನ್ ಮೈ ಪರ್ಸ್ನಾಗ ಇಟ್ಕೊಂಡ್ರೆ ಅದು ರೊಕ್ಕ ತರಾನೇ ರೀ ಬಟ್ ಅದ್ರ ವ್ಯಾಲಿಡಿಟಿ ಮುಗಿದ್ಮೇಲೆ ಇಟ್ ವಿಲ್ ಜಸ್ಟ್ ಬಿಕಮ್ ಆನ್ ಅ ಪೇಪರ್ ಎಸ್ ಅನೋ ಅದು ಪೇಪರ್ ಆಗ್ಬಿಡ್ತದ್ರಿ ಸೊ ಓನ್ಲಿ ಲೈಕ್ ವೆನ್ ವಿ ಗೆಟ್ ದಿ ಚೆಕ್ ಸಿಕ್ಕದ ತಕ್ಷಣ ಬಿಫೋರ್ ದಿ ವ್ಯಾಲಿಡಿಟಿ ಗೆಟ್ಸ್ ಕಂಪ್ಲೀಟ್ ವ್ಯಾಲಿಡಿಟಿ ಕಂಪ್ಲೀಟ್ ಆಗೋಕ್ಕಿಂತ ಮೊದಲೇ ವಿ ಹ್ಯಾವ್ ಟು ಪ್ರೆಸೆಂಟ್ ದಟ್ ಚೆಕ್ ಇನ್ ಟು ದಿ ಬ್ಯಾಂಕ್ ಅಂಡ್ ವಿ ಹ್ಯಾವ್ ಟು ಲೈಕ್ ವಿ ಹ್ಯಾವ್ ಟು ಟೇಕ್ ದಿ ಅಮೌಂಟ್ ಎಸ್ ಅನೋ ಚೆಕ್ ನ ಪ್ರೆಸೆಂಟ್ ಮಾಡಿ ಲೈಕ್ ವಿ ಹ್ಯಾವ್ ಟು ಟೇಕ್ ದಟ್ ಅಮೌಂಟ್ ಇನ್ ಟು ಅವರ್ ಅಕೌಂಟ್ ನಮ್ಮ ಅಕೌಂಟ್ ನಾಗ ಡೈರೆಕ್ಟ್ ಕ್ರೆಡಿಟ್ ಆಗ್ತದ್ರಿ ಓಕೆ ಸೊ ಇಂಡಿಯನ್ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆಕ್ಟ್ ಏನ್ ಹೇಳುತ್ತೆ ಅಂತಂದ್ರೆ ಇಟ್ ಇಸ್ ಅನ್ ಅ ಬಿಲ್ ಆಫ್ ಎಕ್ಸ್ಚೇಂಜ್ we have to present the check into a specified banker and it is a kind of making an express like it is a kind of making an a demand in order to get back the deposited amount yes or no so we will be making an a demand to the banker to give the amount what is written in the check na guest amount bandirthivala adana namu kodri yes or no so it is a kind of making an a demand sum hogi cash counter munnittu navu ಲೈಕ್ ಹೋಗಿ ನನ್ನ ಅಕೌಂಟ್ ನಾಗ ರೊಕ್ಕ ಅದಾವು ರೊಕ್ಕ ನನ್ ಕೊಡ್ರಿ ಅಂತ ಅಂದ್ರೆ ಕ್ಯಾಶಿಯರ್ ಕೊಡ್ತಾನೇನ್ರಿ ಸೊ ದಟ್ ಇಸ್ ನಾಟ್ ಅನ್ ಅ ಫಾರ್ಮಲ್ ವೇ ಎಸ್ ಅನೋ ಇನ್ ಆರ್ಡರ್ ಟು ಗೆಟ್ ಬ್ಯಾಕ್ ದಿ ಡೆಪಾಸಿಟೆಡ್ ಅಮೌಂಟ್ ಯು ಹ್ಯಾವ್ ಟು ಮೇಕ್ ಅ ಫಾಲೋ ಅ ಫಾರ್ಮಲ್ ವೇ ದಟ್ ಇಸ್ ಥ್ರೂ ಅ ಚೆಕ್ ಎಸ್ ಅನೋ ಚೆಕ್ ನ ಪ್ರೆಸೆಂಟ್ ಮಾಡಿದ ತಕ್ಷಣ ನಿಮ್ ಅಕೌಂಟಿಗೆ ರೊಕ್ಕ ಕ್ರೆಡಿಟ್ ಆಗೇ ಆಗ್ತದ್ರಿ ಎಸ್ ಅನೋ ಬರೀ ಕ್ಯಾಶ್ ಕೌಂಟರ್ ಮುಂದಿದ್ರೆ ರೊಕ್ಕ ಸಿಗುದಿಲ್ರಿ ಸೊ ಇಟ್ ಇಸ್ ಅನ್ ಅ ಕೈಂಡ್ ಆಫ್ ಮೇಕಿಂಗ್ ಅನ್ ಅ ಡಿಮ್ಯಾಂಡ್ ಟು ದಿ ಬ್ಯಾಂಕರ್ ಟು ಗೆಟ್ ಬ್ಯಾಕ್ ದಿ ಡೆಪಾಸಿಟೆಡ್ ಅಮೌಂಟ್ ಎಸ್ ಅನೋ ಸೊ
ಚೆಕ್ ಆಲ್ವೇಸ್ ಶುಡ್ ಬಿ ಪ್ರೆಸೆಂಟೆಡ್ ಬಿಫೋರ್ ದಿ ವ್ಯಾಲಿಡಿಟಿ ಗೆಟ್ ಕಂಪ್ಲೀಟ್ ಸರ್. ಕಂಪ್ಲೀಟ್ ಆಗೋಕ್ಕಿಂತ ಮೊದ್ಲೇನೆ ಚೆಕ್ನ ಹೋಗಿ ಬ್ಯಾಂಕ್ ಅಲ್ಲಿ ಪ್ರೆಸೆಂಟ್ ಮಾಡಿ ರೊಕ್ಕನ ತಗೋಬೇಕ್ರಿ. ಸೊ ದಿಸ್ ಇಸ್ ಅನ್ ಡೆಫಿನೇಷನ್ ಆಫ್ ಅನ್ ಚೆಕ್. ಆಲ್ವೇಸ್ ಡೆಫಿನೇಷನ್ ಶುಡ್ ಬಿ ರಿಟರ್ನ್ ಆಸ್ ಇಟ್ ಇಸ್. ಹಿಯರ್ ದ ಡೆಫಿನೇಷನ್ ಇಸ್ ಗಿವನ್ ಬೈ ದಿ ಇಂಡಿಯನ್ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆಕ್ಟ್ ಆಫ್ 1881. ಅವರು ಡಿಫೈನ್ ಮಾಡತ್ತಾರೆ ಇಂಡಿಯನ್ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆಕ್ಟ್. ದಟ್ ಇಸ್ ಡಿಫೈನಿಂಗ್ ದಿ ಚೆಕ್ ಅಂದ್ರೆ ಏನು. ಸೊ ಯು ಹ್ಯಾವ್ ಟು ರೈಟ್ ದಿ ಚೆಕ್ ಆಸ್ ಇಟ್ ಡಿಫಿನೇಷನ್ ಅಂತ ಕೇಳಿದಾಗ ಆಸ್ ಇಟ್ ಇಸ್ ಬರಬೇಕು. ಮೀನಿಂಗ್ ಅಂತ ಕೇಳಿದಾಗ ಇಟ್ ಇಸ್ ಅನ್ ಅ ಚೆಕ್ ಅಂತಂದ್ರೆ ಏನು, ಇಟ್ ಇಸ್ ಅನ್ ಯು ಹ್ಯಾವ್ ಟು ರೈಟ್ ಇಟ್ ಇಸ್ ಅನ್ ಅ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಅಂಡ್ ಲೈಕ್ ಇಟ್ ಇಸ್ ಅ ಕೈಂಡ್ ಆಫ್ ಮೇಕಿಂಗ್ ಅನ್ ಅ ಡಿಮ್ಯಾಂಡ್ ಟು ದಿ ಬ್ಯಾಂಕರ್ ಇನ್ ಆರ್ಡರ್ ಟು ಗೆಟ್ ಬ್ಯಾಕ್ ದಿ ಡೆಪಾಸಿಟೆಡ್ ಅಮೌಂಟ್. ಸೊ ನಿಮ್ಗೆ ಏನ್ ಅರ್ಥ ಆಗಿರ್ತದ ಅದನ್ನ ಬರೆದ್ರೆ ನಡೀತದ್ರಿ. ಬಟ್ ವೆನ್ ದೇ ಆರ್ ಸ್ಪೆಸಿಫೈಸ್ ದಿ ಡೆಫಿನೇಷನ್ ಯು ಹ್ಯಾವ್ ಟು ರೈಟ್ ಅಸ್ ಇಟ್ ಇಸ್. ಯು ಹ್ಯಾವ್ ಟು ರೈಟ್ ಹೂ ಹ್ಯಾಸ್ ಬಿನ್ ಡಿಫೈನ್ಡ್. ಯಾರು ಡಿಫೈನ್ ಮಾಡಿರ್ತಾರೋ ಅವ್ರ ಹೆಸರನ್ನ ಬರೆದು ಅಂಡ್ ಯು ಹ್ಯಾವ್ ಟು ಸ್ಟಾರ್ಟ್ ವಿತ್ ಅನ್ ಡಬಲ್ ಇನ್ವರ್ಟೆಡ್ ಕಾಮ ಹೌ ವಾಟ್ ದೇ ಹ್ಯಾವ್ ಡಿಫೈನ್ಡ್, ಏನ್ ಡಿಫೈನ್ ಮಾಡಿದಾರೋ ಯಾರು ಡಿಫೈನ್ ಮಾಡಿದಾರು. ಸೊ ಯು ಹ್ಯಾವ್ ಟು ರೈಟ್ ದಿ ಡೆಫಿನೇಷನ್ ಆಸ್ ಇಟ್ ಇಸ್ ಹೂ ಹ್ಯಾಸ್ ಬಿನ್ ಡಿಫೈನ್ಡ್. ಯಾರು ಡಿಫೈನ್ ಮಾಡಿರ್ತಾರ ನೋಡ್ರಿ ಅದನ್ನ ಅವ್ರ ಹೆಸರನ್ನ ವಿತ್ ದೇರ್ ಡೆಫಿನೇಷನ್ ಅದು ಬರಿಬೇಕು. ಮೀನಿಂಗ್ ಅಂತಂದಾಗ ಯು ಕ್ಯಾನ್ ರೈಟ್ ಇನ್ ಯುವರ್ ಜನರಲ್ ವರ್ಡ್ ವಾಟ್ ಯು ಹ್ಯಾವ್ ಅಂಡರ್ಸ್ಟುಡ್. ಏನ್ ಅಂಡರ್ಸ್ಟುಡ್ ಆಗಿರ್ತದ ನೋಡ್ರಿ, ಏನ್ ಅಂಡರ್ಸ್ಟ್ಯಾಂಡ್ ಆಗಿರ್ತದ, ಏನ್ ಅರ್ಥ ಆಗಿರ್ತದ ಅದನ್ನ ನೀವು ನಿಮ್ ಸ್ವಂತ ವರ್ಡ್ಸ್ ನಾಗ ಬರಿಬೋದ್ರಿ. ಸೊ ಹಿಯರ್ ಇಸ್ ದ ಆಫ್ ದಿ ಡೆಫಿನಿಷನ್ ಆಫ್ ಅನ್ ಅ ಚೆಕ್ ಇನ್ ದಿ ಇನ್ ಯುವರ್ ಎಕ್ಸಾಮ್. ನಿಮ್ ಎಕ್ಸಾಮ್ ನಾಗ ಡೆಫಿನೇಷನ್ ಬಗ್ಗೆ ಕೇಳಿದಾಗ ಯು ಹ್ಯಾವ್ ಟು ರೈಟ್ ದಿ ಡೆಫಿನೇಷನ್ ಆಫ್ ದಿ ಲೈಕ್ ಇಂಡಿಯನ್ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆಕ್ಟ್ ಆಫ್ 1881. ವಾಟ್ ಇಟ್ ಇಸ್ ಟೆಲ್ಸ್ ದಟ್ ಚೆಕ್ ಇಸ್ ಅನ್ ಬಿಲ್ಸ್ ಆಫ್ ಎಕ್ಸ್ಚೇಂಜ್ ಅಂಡ್ ವಿ ಹ್ಯಾವ್ ಅಂಡ್ ದಟ್ ಶುಡ್ ಬಿ ಪ್ರೆಸೆಂಟೆಡ್ ಇನ್ ದಿ ಸ್ಪೆಸಿಫೈಡ್ ಬ್ಯಾಂಕರ್ ಎಸ್ ಅನೋ ದಟ್ ಶುಡ್ ಬಿ ಪ್ರೆಸೆಂಟೆಡ್ ಆನ್ ದಿ ಸ್ಪೆಸಿಫೈಡ್ ಬ್ಯಾಂಕರ್ ಅಂಡ್ ಇಟ್ ಇಸ್ ಅ ಕೈಂಡ್ ಆಫ್ ಮೇಕಿಂಗ್ ಅನ್ ಎಕ್ಸ್ಪ್ರೆಸ್ ಎಸ್ ವಿತೌಟ್ ಲೈಕ್ ನಾಟ್ ಎಕ್ಸ್ಪ್ರೆಸ್ಡ್ ಇಫ್ ಯು ಆರ್ ನಾಟ್ ಎಕ್ಸ್ಪ್ರೆಸ್ಡ್ ಎಸ್ ಅನೋ. ನಾವು ಚೆಕ್ ನ ಪ್ರೆಸೆಂಟೇ ಮಾಡ್ಲಿಲ್ಲ ಅಂತಂದ್ರೆ ನಮ್ಗೆ ರೊಕ್ಕ ಬರ್ತದೇನು. ಎಸ್ ಅನೋ ಇಟ್ ಇಸ್ ಅ ಕೈಂಡ್ ಆಫ್ ಮೇಕಿಂಗ್ ಅನ್ ಡಿಮ್ಯಾಂಡ್ ಎಸ್ ಅನೋ. ಅಲ್ಲಿ ಏನ್ ಹೇಳ್ರಿ, ಡ್ರಾನ್ ಅನ್ ಅ ಸ್ಪೆಸಿಫೈಡ್ ಬ್ಯಾಂಕರ್ ಅಂಡ್ ನಾಟ್ ಎಕ್ಸ್ಪ್ರೆಸ್ ಟು ಬಿ ಪೇಯಬಲ್ ಅದರ್ವೈಸ್ ದೆನ್ ಆನ್ ಅ ಡಿಮ್ಯಾಂಡ್ ಎಸ್ ಅನೋ. ಅದು ನಾವು ಎಕ್ಸ್ಪ್ರೆಸ್ ಮಾಡ್ಲಿಲ್ಲ ಇನ್ ದ ಫಾರ್ಮ್ ಆಫ್ ಅನ್ ಚೆಕ್ ನಮಗ್ ನಮ್ಗೆ ಸಿಕ್ಕದೇನ್ರಿ ರೊಕ್ಕ. ನನಗೆ ಒಂದು ಚೆಕ್ ಸಿಕ್ಕದ, ಚೆಕ್ ನ ಅವಾಗ ನಾನು ಬ್ಯಾಂಕ್ ಅಲ್ಲೇ ಪ್ರೆಸೆಂಟ್ ಮಾಡ್ಲಿಲ್ಲ ಅಂದ್ರೆ ನನ್ನ ಅಕೌಂಟಿಗೆ ರೊಕ್ಕ ಬರ್ತಾವೇನ್ರಿ ಅವ್ರು. ಆ ಚೆಕ್ ಇದ್ದ ಚೆಕ್ ನಾ ಹೇಳ್ದೆ ಚೆಕ್ ಮೂರ್ ತಿಂಗಳವರೆಗೂ ಅಷ್ಟೇರಿ ಅದ್ ನಮ್ಮ ನಮ್ಮ ಕೈಯಾಗಿದ್ದಂಗ ರೊಕ್ಕ ಇದ್ದಂಗೆ ಎಸ್ ಅನ್ನೋ. ಚೆಕ್ ನ ನಾನು ಮೂರ್ ತಿಂಗಳವರೆಗೂ ನನ್ನ ಅಂತಕ್ಕೆ ಇಟ್ಕೊಂಡಿದ್ರೆ ಇಟ್ ಇಸ್ ಅ ಕೈಂಡ್ ಆಫ್ ಮನಿ ಓನ್ಲಿ, ರೊಕ್ಕ ಇದ್ದಂಗೆ ರೀ. ಅದ್ ಎಲ್ಲಿವರೆಗೂ ಅದ್ರ ವ್ಯಾಲಿಡಿಟಿ ಇರೋವರೆಗೂ. ಆ ವ್ಯಾಲಿಡಿಟಿನೇ ಮುಗಿದ್ಮೇಲೆ ಅದ್ ಏನಾಗ್ತದೆ, ಇಟ್ ವಿಲ್ ಬಿಕಮ್ ಅ ಜಸ್ಟ್ ಪೇಪರ್ ಎಸ್ ಅನ್ನೋ. ಪೇಪರ್ ಅನ್ಸ್ಕೊಳಕ್ ಚಾಲೂ ಮಾಡ್ತದ್ರಿ. ಇಫ್ ಯು ಗೋ ಅನ್ ಪ್ರೆಸೆಂಟ್ ಅಂಡ್ ಚೆಕ್ ಇನ್ ಟು ದಿ ಬ್ಯಾಂಕ್ ಆರ್ ಬ್ಯಾಂಕ್ ನಾಗ ಹೋಗಿ ಪ್ರೆಸೆಂಟ್ ಮಾಡಿದ್ರು ಬ್ಯಾಂಕ್ ಅವರು ಅದನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ರಿ. ಸೊ ಈಗ ಏನಂತ ಅಂದ್ರೆ ಮತ್ತೆ ನೀವು ಹೋಗಿ ಡ್ರಾಯರ್ ಹತ್ರ ಏನಾದ್ರೂ ರಿಕ್ವೆಸ್ಟ್ ಮಾಡ್ಕೋಬೇಕು ಸರ್, ಮತ್ತೆ ಅದೊಂದು ತರ ಪ್ರೊಸೀಜರೇ ಬೇರೆ ಹೋಗ್ಬಿಡ್ತದೆ ಎಸ್ ಅನ್ನೋ. ಅದಕ್ಕೇನೆ ಬಿಫೋರ್ ವ್ಯಾಲಿಡಿಟಿ ಕಂಪ್ಲೀಟ್ ಆಗೋಕ್ಕಿಂತ ಮೊದಲೇನೆ ಹೋಗಿ ಬ್ಯಾಂಕ್ ಅಲ್ಲಿ ಚೆಕ್ ನ ಪ್ರೆಸೆಂಟ್ ಮಾಡ್ಬೇಕು. ಓಕೆ, ಸೊ ದಿಸ್ ಇಸ್ ಅನ್ ಡೆಫಿನಿಷನ್ ಆಫ್ ಅನ್ ಚೆಕ್. ಅಂಡ್ ದ ನೆಕ್ಸ್ಟ್ ವಿಲ್ ಬಿ ದಿ ಟೈಪ್ಸ್ ಆಫ್ ಚೆಕ್ಸ್ ದು ಟೈಪ್ಸ್ ರೀ. ಓಕೆ, ಸೊ ಯು ಪೀಪಲ್ ವಿಲ್ ಬಿ ಹ್ಯಾವಿಂಗ್ ಆಕ್ಚುಲಿ ಬಹಳಷ್ಟು ಅದಾವ್ರಿ. ಸೊ ಬಿಫೋರ್ ಟೈಪ್ಸ್ ಆಫ್ ಚೆಕ್ ವಿ ವಿಲ್ ಬಿ ಡಿಸ್ಕಸಿಂಗ್ ದಿ ಪಾರ್ಟೀಸ್ ಇನ್ ಚೆಕ್. ಯಾರ್ಯಾರು ಅದಾರು, ಹೂ ಅನಾಲ್ ದಿ ಪಾರ್ಟೀಸ್ ಇನ್ ಅ ಚೆಕ್, ಯಾರ್ಯಾರು ಬರ್ತಾರು. ಓಕೆ, ಸೊ ದ ಫಾಲೋಯಿಂಗ್ ಆರ್ ದಿ ತ್ರೀ ಪಾರ್ಟೀಸ್ ಇನ್ ಚೆಕ್. ದೇ ಆರ್ ದಿ ಡ್ರಾಯರ್, ಡ್ರಾಯಿ, ಪೇ. ಸೊ ದೇರ್ ಆರ್ ಅ ತ್ರೀ ಪಾರ್ಟೀಸ್ ವಿಲ್ ಕಮ್ ಇನ್ ದಿ ಚೆಕ್. ಸೊ ಯಾರ್ಯಾರು ಬರ್ತಾರ, ಡ್ರಾಯರ್ ಬರ್ತಾನು, ಡ್ರಾಯಿ ಬರ್ತಾನು, ಪೇಯಿ ಬರ್ತಾನು. ಡ್ರಾಯರ್ ಅಂತಂದ್ರೆ ಡ್ರಾಯಿ ಪೇಯಿ ಅಂತ ಬಿಗಿನಿಂಗ್ ಇಂದಾನೆ ಹೇಳತ್ತೀನಿ. ಸೊ ಡ್ರಾಯಿ ಇಸ್ ಅನ್ ಅ ಪರ್ಸನ್ ಹೂ ಡ್ರಾಸ್ ದ ಚೆಕ್ ಆರ್ ಹೂ ರೈಟ್ಸ್ ದಿ ಚೆಕ್ ಎಸ್ ಅನ್ನು. ಸೊ ಡ್ರಾಯರ್ ಇಸ್ ಅ ಪರ್ಸನ್ ಹೂ ರೈಟ್ಸ್ ದಿ ಚೆಕ್ ಅಂಡ್ ದಿ ಡ್ರಾಯಿ ವಿಲ್ ಬಿ ಅ ಬ್ಯಾಂಕರ್ ಎಸ್ ಅನ್ನು. ಸೊ ಡ್ರಾಯರ್ ದ ಪರ್ಸನ್ ಹೂ ಡ್ರಾಸ್ ಅ ಚೆಕ್ ಇಸ್ ಕಾಲ್ಡ್ ಎಸ್ ಅನ್ ಅ ಡ್ರಾಯರ್. ಓಕೆ, ಯಾರು ಚೆಕ್ ನ ಬರೀತಾರ ನೋಡ್ರಿ ಅವ್ರಿಗೆ ನಾವು ಡ್ರಾಯರ್ ಅಂತ ಹೇಳಿ ಕರಿತೀವಿ. ಅಂಡ್ ದ ಡ್ರಾಯಿ ಬ್ಯಾಂಕರ್ ಹೂಮ್ ಇಟ್ ಹ್ಯಾಸ್ ಬಿನ್ ಡ್ರಾನ್ ಇಸ್ ದಿ ಡ್ರಾಯಿ. ಡ್ರಾಯಿ ಬಂದ್ಬಿಟ್ಟು ಬ್ಯಾಂಕರ್. ಎಲ್ಲಿ ಹೋಗಿ ನಾವು ಚೆಕ್ ನ ಡ್ರಾ ಮಾಡ್ಕೊಂತೀವಲ್ಲ, ವಿಡ್ರಾ ಮಾಡ್ಕೊಂತೀವಲ್ಲ, ಸೊ ಹಿ ವಿಲ್ ಬಿಕಮ್ ಅನ್ ಅ ಡ್ರಾಯಿ. ಸೊ ಎಲ್ಲಿ ನಾವು ಹೋಗಿ ಚೆಕ್ ನ ಪ್ರೆಸೆಂಟ್ ಮಾಡ್ತೀವ್ರಿ, ಬ್ಯಾಂಕ್ ನಾಗ ಎಸ್ ಅನ್ನೋ. ಸೊ ದ ಬ್ಯಾಂಕರ್ ವಿಲ್ ಬಿಕಮ್ ಅನ್ ಅ ಡ್ರಾಯಿ ಅಂಡ್ ದ ಪೇಯಿ ಇಸ್ ಅ ಪರ್ಸನ್ ಹೂ ರಿಸೀವ್ಸ್ ದಿ ಚೆಕ್ ಆರ್ ಹೂ ರಿಸೀವ್ಸ್ ದಿ ಅಮೌಂಟ್ ಎಸ್ ಅನ್ನೋ. So a payee is an a person who like to whom we have given the check. Yaring na check na kottirthe nodri bardu third person ge.
ಅದಕ್ಕಿಂತ ದ ಪರ್ಸನ್ ಹೂ ರಿಸೀವ್ ದಿಸ್ ಅಮೌಂಟ್ ಅಂತಾನೆ ಹೇಳ್ಬೋದು. ಸೊ ಡ್ರಾಯರ್ ಇಸ್ ಅ ಪರ್ಸನ್ ಹೂ ರೈಟ್ಸ್ ದಿ ಚೆಕ್ ಟು ಹೂಮ್ ವಿ ವಿಲ್ ಕಾಲ್ ಅಸ್ ಅನ್ ಅ ಡ್ರಾಯರ್. ಫಾರ್ ಎಕ್ಸಾಂಪಲ್, ಐ ಆಮ್ ಗಿವಿಂಗ್ ಅ ಚೆಕ್ ಟು ಅ ಸಮ್ ಪರ್ಸನ್. ಸೊ ನಿಮ್ದಲ್ಲೇ ಯಾರಾದ್ರೂ ಹೆಸರು ತಗೊಳ್ಳೋನ್ರಿ. ಸೊ ಐ ಟೇಕ್ ಅನ್ಮೋಲ್. ಓಕೆ, ಇಫ್ ಐ ಆಮ್ ಗಿವಿಂಗ್ ಅ ಚೆಕ್ ಟು ಅ ಅನ್ಮೋಲ್, ಅನ್ಮೋಲ್ಗೆ ಚೆಕ್ ಬರ್ದು ಕೊಡತ್ತೀನಿ. ಬಿಕಾಸ್ ಶಿ ಹಾವ್ ಐ ಡೋಂಟ್ ನೋ, ನನ್ಗೆ ಅದ್ ಹೆಸರು ಒಂದ್ ಸ್ವಲ್ಪ ಕನ್ಫ್ಯೂಸೇ ಅದ ರೀ. ಸುಮ್ಮನೆ ಕಿರಿಕಿರಿ ಬೇಡ. ವಿಲ್ ಟೇಕ್ ಪೂಜಾ ಒಂದ್ ಇಟ್ಸ್ ಓಕೆ. ಪೂಜಾನೆ ತಗೊಳ್ಳೋನ್ರಿ, ಅನ್ಮೋಲ್ಗೆ ಆಮೇಲೆ ಹೇಳೋಣ. ಸೊ ಪೂಜಾ, ಲೈಕ್ ಐ ಹ್ಯಾವ್ ಗಿವನ್ ಅ ಚೆಕ್ ಟು ಪೂಜಾ, ಪೂಜಾ ಚೆಕ್ ಬರ್ದ್ ಕೊಟ್ಟಿದ್ದೀನಿ ರೀ. ಸೊ ಇಲ್ಲಿ ಚೆಕ್ ಬರೆಯುವಾಗ ನಾನ್ ಡ್ರಾಯರ್ ಆಗ್ತೀನಿ ರೀ. ಸೊ ಐ ಆಮ್ ರೈಟಿಂಗ್ ದಿ ಚೆಕ್, ಎಸ್ ಅನೋ. ಸೊ ಐ ಆಮ್ ರೈಟಿಂಗ್ ದ ಚೆಕ್, ಐ ವಿಲ್ ಬಿಕಮ್ ಅನ್ ಅ ಡ್ರಾಯರ್. ಅಂಡ್ ಲೈಕ್ ಆನ್ ಹೂನ್ ಫೇವರ್ ಐ ಆಮ್ ರೈಟಿಂಗ್ ದ ಚೆಕ್, ಯಾರ ಫೇವರ್ ಆಗಿ ಚೆಕ್ ಬರೆಯತ್ತೀನಿ ರೀ ಅಲ್ಲಿ ಪೂಜಾ, ಎಸ್ ಅನೋ. ಸೊ So I will write in the payee name, I will write a puja. I am giving a 5000 to puja. So 5000 only and the amount column will bar do. Il value the 5000 and bartini, nan signature martini, nan bank account number bartini. Ivatin date is the end. So October like at 8-10 to 2020 and the bar do. So I'll do my signature and I will give to a puja. So here I am writing the check. So I will become an a drawer. So puja is receiving that check. Yes or no? So she is a receiver of the check. So she will become an a payee and check receiver was sum kodbidta ren rite istella mur one semester poorthi madam helide helalu check na mur tingle validity irthada check mur tingle validity irthada aa mur tingle validity mugid mele adu sum normal paper aagibidtada anta paap one semester poorthi adne gantlu hogangunga helalu matta hange hidkon kodbidra aagtade nante asuna she receives the check check receive maadid takshana na hog bank al present maadibidtaru ಮೇಡಮ್ ಹೇಳಾರು ಬಾಲ್ ದಿಸ್ ಚೆಕ್ ನ ಇಟ್ಕೋಬಾರ್ದು ಮೂರ್ ತಿಂಗಳ ಆದ್ಮೇಲೆ ಅದ್ರ ಚೆಕ್ ವ್ಯಾಲಿಡಿಟಿ ಮುಗಿದ್ ಬಿಡ್ತದ ಅದಕ್ಕೆ ಚೆಕ್ ನ ಮೂರ್ ತಿಂಗಳ ಒಳಗಡೆನೆ ಹೋಗಿ ಬ್ಯಾಂಕ್ ಅಲ್ಲಿ ಹಾಕ್ಬೇಕಂತ ಅಂದಾಳ ಅಂತ ಹೇಳ್ಬಿಟ್ಟು ಅಟ್ ಮೂರ್ ತಿಂಗಳಲ್ರಿ ಮೂರ್ ನಿಮಿಷನೂ ವೇಸ್ಟ್ ಮಾಡುದಿಲ್ರಿ, ವೇಟ್ ಮಾಡುದಿಲ್ರಿ. ಅಷ್ಟನ್ನ ರಿಸೀವ್ ದಿಸ್ ಚೆಕ್, ಚೆಕ್ ರಿಸೀವ್ ಮಾಡಿದ ತಕ್ಷಣ ಏನ್ ಮಾಡ್ತಾಳ್ರಿ, ಹೋಗಿ ಬ್ಯಾಂಕ್ ಅಲ್ಲಿ ಪ್ರೆಸೆಂಟ್ ಮಾಡ್ತಾಳೆ. ಸೊ ಬ್ಯಾಂಕ್ ಅಲ್ಲಿ ಪ್ರೆಸೆಂಟ್ ಮಾಡಿದ ತಕ್ಷಣ ಬ್ಯಾಂಕರ್ ವಿಲ್ ಬಿಕಮ್ ಅನ್ ಅ ಡ್ರಾಯಿಂಗ್, ಬಿಕಾಸ್ from where she is drawing the amount, allinda rokka tagolatar. So drawer is a person who writes the check, yaro check na baritar nodre. So I said in this example I was the drawer, yes or no? I am writing the check, so I am writing the check, so I will become a drawer. And who is receiving that check? Pooja. So Pooja will become an a payee, and after receiving the check what she'll do? She will go and present that check to a banker. So banker will become an a drawing. So I hope that everyone is clear with the parties of a check. Ellaru clear agide anta ankoltini. Check so definition of a check and the parties in check. Please raise the hand if it is clear. Clear agite anta andre ellaru kai etri fast fast fast. Otherwise I will repeat it once again. Inonsali repeat martinri illa antandre we will go with the next concept. Please raise the hand, otherwise I will not give the attendance. Jaldi jaldi, I want everyone should raise the hand, otherwise I'll start calling the names. Yaar and absent aagtini ant heli, shall I call? So okay, Akshata, Akshata, Bapu Goda, Kiran, Pavan, Prithviraj, Preeti. Okay, so six members. Shivam also have not raised the hand. So total six members are absent in my class. ಓಕೆ, ಕಂಗ್ರ್ಯಾಚುಲೇಷನ್ ಫಾರ್ ದಿ ಟುಡೇಸ್ ಆಬ್ಸೆಂಟಿವ್. ಇಷ್ಟು ಜನ ಆಬ್ಸೆಂಟ್ ಅದಾರ ರೀ ನನ್ನ ಕ್ಲಾಸ್ನಾಗ. ಯಾರ್ಯಾರಂದ್ರೆ ಬಾಪುಗೌಡ ಆ್ಯಂಡ್ ಅದು ಬಾಪುಗೌಡನ ಬಾಬಾಗೌಡನ. ಸೊ ಬಿರಾದರ್ ಸರ್ನೇಮ್ ಇಸ್ ಬಿರಾದರ್, ಕಿರಣ್ ಬಿರಾದರ್, ಪೃಥ್ವಿರಾಜ್, ಶಿವಂ, ಪ್ರೀತಿ, ಪವರ್. ಓಕೆ, ಸೊ ದೀಸ್ ಆರ್ ದಿ ಆಬ್ಸೆಂಟ್ ಇಸ್ ಇನ್ ಮೈ ಕ್ಲಾಸ್ ಬಿಕಾಸ್ ಆಫ್ ದಿ ಲೈಕ್ ನಾಟ್ ರೈಸಿಂಗ್ ದಿ ಹ್ಯಾಂಡ್ ವೆನ್ ಐ ಆಸ್ಕ್ ಯು ಪೀಪಲ್ ಟು ರೈಸ್. ಯಾಕಂದ್ರೆ ಮತ್ತೆ ರಾಂಗ್ ಫುಲ್ ಡಿಸ್ಆನರ್ ಆಗ್ಬಾರ್ದಲ್ರಿ ಇದು. ಎಸ್ ಅನ್ನು ಮೇಡಮ್, ನನ್ಗೆ ಯಾಕ್ರಿ ನೀವು ಅಟೆಂಡೆನ್ಸ್ ಕೊಟ್ಟಿಲ್ಲ, ಐ ಶುಡ್ ಹ್ಯಾವ್ ಎನರ್ ಲೈಕ್ ಅ ರೀಸನ್ ಇರ್ಬೇಕಿಲ್ರಿ. ವಿತೌಟ್ ರೀಸನ್ ಇಲ್ಲ ಅಂತಂದ್ರೆ ಯು ವಿಲ್ ಸ್ಟಾರ್ಟ್ ಲೈಕ್ ಇಂಪೋಸಿಂಗ್ ದಿ ಕಾಂಪನ್ಸೇಷನ್, ನನ್ ಮೇಲೆ ಕಾಂಪನ್ಸೇಷನ್ ಹಾಕಕ್ ಬರ್ತೀರಿ. ಒಂದ್ ಅಟೆಂಡೆನ್ಸ್ ಅಬ್ಸೆಂಟ್ ಆಗ್ತಿದ್ರೆ ಎರಡು ಕೇಳಕ್ ಬರ್ತೀರಿ. ಸೊ ದಟ್ ಇಸ್ ದ ರೀಸನ್ ಐ ಹ್ಯಾವ್ ಎನ್ ಅ ಜೆನ್ಯೂನ್ ರೀಸನ್ ಟು ಟೆಲ್ ದಟ್ ವೆನ್ ಐ ಆಸ್ಕ್ ದೀಸ್ ಪೀಪಲ್ ಟು ರೈಸ್ ದಿ ಹ್ಯಾಂಡ್ ದೇ ಹ್ಯಾವ್ ನಾಟ್ ರೈಸ್. ಸೊ ಐ ಹ್ಯಾವ್ ಎನ್ ಅ ರೀಸನ್ ಟು ಟೆಲ್ when you people ask me for the when you people ask the questions. So I hope that everyone is clear with the things.
ಎಲ್ಲರಿಗೂ ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ದ ನೆಕ್ಸ್ಟ್ ಕಾನ್ಸೆಪ್ಟ್ ವಾಸ್ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ಇಸ್ ಲೈಕ್ ಇಟ್ ಇಸ್ ನಾ ಟೈಪ್ಸ್ ಆಫ್ ಚೆಕ್ ಅವ್ ಮತ್ ಬಹಳಷ್ಟು ಅದಾವ್ರಿ. ಸೊ ದಿಸ್ ಇಸ್ ಅನ್ ಬಿಗ್ನಿಂಗ್. ಓಕೆ ಸೊ ಓಕೆ ಸೊ ಟೈಪ್ಸ್ ಆಫ್ ಚೆಕ್. ಓಕೆ ಸೊ ಕ್ಲಾಸಿಫಿಕೇಶನ್ಸ್ ಆಫ್ ಚೆಕ್ ಅಲ್ಲಿ ದ ಚೆಕ್ ಹ್ಯಾಸ್ ಬಿನ್ ಕ್ಲಾಸಿಫೈಡ್ ಇನ್ ಟು ಟೂ ಟೈಪ್ಸ್. ಒನ್ ಇಸ್ ಅನ್ ಆರ್ಡರ್ ಚೆಕ್ ಅಂಡ್ ಒನ್ ಅನದರ್ ಇಸ್ ಅನ್ ಬೇರಿಯರ್ ಚೆಕ್ ಅಂತ ಹೇಳಿ ಬರ್ತದ್ರಿ. ಸೊ ದಿಸ್ ಇಸ್ ಅ ಫಸ್ಟ್ ಒನ್ ಇಸ್ ಅನ್ ಆರ್ಡರ್ ಚೆಕ್. ಸೊ ದ ಫಸ್ಟ್ ಕ್ಲಾಸಿಫಿಕೇಶನ್ ಅಲ್ಲಿ ಆರ್ಡರ್ ಚೆಕ್. ಸೊ ಎರಡ್ ಟೈಪ್ ಚೆಕ್ ಬರ್ತಾವ್ರಿ, ಆರ್ಡರ್ ಚೆಕ್ ಮತ್ತೆ ಬೇರಿಯರ್ ಚೆಕ್ ಅಂತ ಹೇಳಿ. ಸೊ ಈ ಆರ್ಡರ್ ಚೆಕ್ ಅಂತಂದ್ರೆ ಯು ಕ್ಯಾನ್ ಸಿ ಹಿಯರ್, ಇಲ್ಲಿ ಇಲ್ಲಿ ನೋಡ್ರಿ ಆರ್ ಬೇರಿಯರ್ ಅಂತ ಹೇಳಿ ಬರ್ದದ್ ನೋಡ್ರಿ. ಆರ್ ಬೇರಿಯರ್ ಅಂತ ಹೇಳಿ ಕಟ್ ಮಾಡ್ಯಾರ ನೋಡ್ರಿ, ರೆಡ್ ಮಾರ್ಕ್ ಅಲ್ಲಿ ಹಿಂಗ್ ಲೈನ್ ಹಾಕ್ಯಾರ ನೋಡ್ರಿ. ಐ ಥಿಂಕ್ ಸೊ ಎವ್ರಿಬನ್ ಇಸ್ ಏಬಲ್ ಟು ಸಿ ದಿಸ್ ಒನ್. ಇಟ್ ಚೆಕ್ ಫಾರ್ಮ್ಯಾಟ್ ಕಾಣ್ಸತ್ತದ್ರಿ ಎಲ್ಲರಿಗೂ. ಇಟ್ ಚೆಕ್ ಫಾರ್ಮ್ಯಾಟ್ ನಂಗೆ ಇಲ್ಲಿ ಆರ್ ಬೇರಿಯರ್ ಅಂತ ಹೇಳಿ ಕ್ಯಾನ್ಸಲ್ ಮಾಡ್ಯಾರ ನೋಡ್ರಿ. ಪ್ಲೀಸ್ ರೈಸ್ ದಿ ಹ್ಯಾಂಡ್ ಇಫ್ ಎವ್ರಿಬನ್ ಇಸ್ ವಿಸಿಬಲ್. ಪ್ಲೀಸ್ ರೈಸ್ ದಿ ಹ್ಯಾಂಡ್ ಫಾಸ್ಟ್. ಈಗ ನಾನು ಕರ್ಸರ್ ಮೂವ್ ಮಾಡತ್ತೀನ್ರಿ. ಇಲ್ಲಿ ಆರ್ ಬೇರಿಯರ್ ಅಂತ ಹೇಳಿ ಚೆಕ್ ಲೈಕ್ ಕ್ಯಾನ್ಸಲ್ ಮಾಡ್ಯಾರ ನೋಡ್ರಿ. ಸೊ ಈ ಆರ್ ಬೇರಿಯರ್ ಅನ್ನ ಕ್ಯಾನ್ಸಲ್ ಮಾಡಿದ ತಕ್ಷಣ ದ ಚೆಕ್ ವಿಲ್ ಬಿಕಮ್ ಅನ್ ಆರ್ಡರ್ ಚೆಕ್. ಇಫ್ ದೇ ಕ್ಯಾನ್ಸಲ್ ದಿಸ್ ವರ್ಡ್ ಕಾಲ್ಡ್ ಅಸ್ ಅನ್ ಆರ್ ಬೇರಿಯರ್, ಆರ್ ಬೇರಿಯರ್ ಅಂತ ಹೇಳಿ ಇದನ್ನ ಕ್ಯಾನ್ಸಲ್ ಮಾಡಿದ್ರಂದ್ರೆ, ಇದನ್ನ ಕ್ಯಾನ್ಸಲ್ ಮಾಡಿದ್ರಂದ್ರೆ ದ ಚೆಕ್ ವಿಲ್ ಬಿಕಮ್ ಅನ್ ಆರ್ಡರ್ ಚೆಕ್. ಸೊ ದೇರ್ ಆರ್ ಟೂ ಟೈಪ್ಸ್ ಆಫ್ ಚೆಕ್ ವಿಲ್ ಕಮ್, ಒನ್ ಆರ್ಡರ್ ಚೆಕ್ ಅಂಡ್ ಅನದರ್ ಒನ್ ಇಸ್ ಅನ್ ಬೇರಿಯರ್ ಚೆಕ್. ಇಫ್ ದೇ ಕ್ಯಾನ್ಸಲ್ ದಿಸ್ ಆರ್ ಬೇರಿಯರ್, ಈ ಆರ್ ಬೇರಿಯರ್ ಅಂತ ಏನದ ನೋಡ್ರಿ, ಅದನ್ನ ಕ್ಯಾನ್ಸಲ್ ಮಾಡಿದ ತಕ್ಷಣ ದ ಚೆಕ್ ವಿಲ್ ಬಿಕಮ್ ಅನ್ ಆರ್ಡರ್ ಚೆಕ್, ಆರ್ಡರ್ ಚೆಕ್ ಅಂತ ಹೇಳಿ ಆಗ್ತದ್ರಿ. ಸೊ ಸೊ ವಾಟ್ ಇಸ್ ದ ಲೈಕ್ ಎ ಡಿಫ್ರೆನ್ಸ್ ಬಿಟ್ವೀನ್ ಆರ್ಡರ್ ಚೆಕ್ ಅಂಡ್ ದಿ ಬೇರಿಯರ್ ಚೆಕ್? ಚೆಕ್ ಅಂದ್ರೆ ಎಲ್ಲರಿಗೂ ಗೊತ್ತೇ ಅದ ರೀ, ಎಸ್ ಅನ. ಸೊ ಆರ್ಡರ್ ಚೆಕ್ ಅಂತಂದ್ರೆ ಇಟ್ ವಿಲ್ ಲೈಕ್ ಇಟ್ ವಿಲ್ ಚೆಕ್ ವಿಲ್ ಆರ್ಡರ್, ವಿ ವಿಲ್ ಆರ್ಡರ್ ದಿ ಬ್ಯಾಂಕರ್ ಟು ಪೇ ಅ ಅಮೌಂಟ್, ಎಸ್ ಅನ್. ಸೊ ದ ಡ್ರಾಯರ್ ವಿಲ್ ಆರ್ಡರ್ ದ ಬ್ಯಾಂಕರ್ ಟು ಪೇ ಅ ಸಮ್ ಆಫ್ ಅಮೌಂಟ್ ಟು ಅ ಪೇಯಿ, ಎಸ್ ಅನ್. ಡ್ರಾಯರ್ ಚೆಕ್ ಬರ್ಕೊಟ್ಟನ್ರಿ ಪೇಯಿಗೆ, ಪೇಯಿ ಹೋಗಿ ಸಬ್ಮಿಟ್ ಮಾಡ್ತಾಳ್ರಿ, ಎಸ್ ಅನ್. ಸಬ್ಮಿಟ್ ಮಾಡ್ತಾನ ಬ್ಯಾಂಕರ್ ಡ್ರಾಯಿ ವಿಲ್ ಗಿವ್ ದಿ ಅಮೌಂಟ್ ಟು ಅ ಪೇಯಿ, ಎಸ್ ಅನ್. ಸೊ ಸೊ ಇಟ್ ವಿಲ್ ಆರ್ಡರ್ ದಿ ಆರ್ಡರ್ ಚೆಕ್ ವಿಲ್ ಆರ್ಡರ್ ದಿ ಬ್ಯಾಂಕರ್ ಟು ಪೇ ಅ ಅಮೌಂಟ್ ಟು ಅ ಪೇಯಿ, ಪೇಯಿಗೆ ಅಮೌಂಟ್ ಪೇ ಮಾಡ್ರಿ ಅಂತ ಹೇಳಿ ಈ ಆರ್ಡರ್ ಚೆಕ್ ಆರ್ಡರ್ ಮಾಡ್ತದ್ರಿ. ಯಾರಿಗೆ? ಬ್ಯಾಂಕರ್ಗೆ. ಹೆಂಗ್ ಆರ್ಡರ್ ಮಾಡ್ತಾನೆ? ವೆನ್ ವಿ ಸಬ್ಮಿಟ್ ದಿಸ್ ಆರ್ಡರ್ ಚೆಕ್, ಆ ಬ್ಯಾಂಕ್ ಚೆಕ್ ಏನ್ ಎದ್ ಕೂತೇನ್ ಆರ್ಡರ್ ಮಾಡೋದಿನ್ರಿ ಥ್ರೂ ದಿಸ್ ಚೆಕ್. ಆರ್ಡರ್ ಚೆಕ್ ಥ್ರೂ ಆರ್ಡರ್ ಇನ್ ದಿ ವರ್ಡ್ ಇಟ್ ಸೆಲ್ಫ್ ಇಟ್ ಇಸ್ ಟೆಲಿಂಗ್. ಆರ್ಡರ್ ಚೆಕ್ ವಿಲ್ ಆರ್ಡರ್ ದಿ ಲೈಕ್ ಅ ಡ್ರಾಯರ್ ವಿಲ್ ಆರ್ಡರ್, ಎಸ್ ಅನ್. ಯೂಶಲಿ ಡ್ರಾಯರ್ ಫಿಲ್ ಮಾಡ್ತಾನ್ರಿ, ಚೆಕ್ ಏನ್ ಎದ್ ಕೂತ್ ಬಂದ್ಬಿಟ್ಟು ಆರ್ಡರ್ ಮಾಡೋದಿಲ್ರಿ. ಡ್ರಾಯರ್ ಆಲ್ ಆರ್ಡರ್, ಡ್ರಾಯರ್ ಅಂತ ಬಂದು ಅವನು ಬ್ಯಾಂಕಿಗೆ ಬಂದು ಆರ್ಡರ್ ಮಾಡೋದಿಲ್ಲ. ಥ್ರೂ ಅ ಚೆಕ್, ಥ್ರೂ ದಿಸ್ ಚೆಕ್ ಹಿ ವಿಲ್ ಆರ್ಡರ್ ದಿ ಬ್ಯಾಂಕರ್ ಟು ಪೇ ಅ ಅಮೌಂಟ್ ಟು ಅ ಪೇಯಿ. ಸೊ ಆರ್ಡರ್ ಚೆಕ್ ಅಂತಂದ್ರೆ ಏನಂತಂದ್ರೆ, ಸೊ ಡ್ರಾಯರ್ ವಿಲ್ ಆರ್ಡರ್ ದಿ ಬ್ಯಾಂಕರ್ ಟು ಪೇ ಅ ಅಮೌಂಟ್, ಇಟ್ ಕಂಟೆಂಟ್ಸ್ ಆನ್ ಆರ್ಡರ್ ಟು ಪೇ ದ ವ್ಯಾಲ್ಯೂ ಆಫ್ ಚೆಕ್ ಟು ಅ ಸರ್ಟನ್ ಪರ್ಸನ್ ಆರ್ ಟು ಅ ದಿಸ್ ಆರ್ಡರ್, ಎಸ್ ಅನ್. ಸೊ ಹಿಯರ್ ಇಟ್ ದಿಸ್ ಚೆಕ್ ವಿಲ್ ಆರ್ಡರ್ ದಿ ಬ್ಯಾಂಕರ್ ಟು ಪೇ ಅ ಅಮೌಂಟ್ ಟು ಅ ಪೇಯಿ, ಎಸ್ ಅನ್. ಸೊ ಪೇ ಅಂದ್ರೆ ಚೆಕ್ ಎದ್ಕೂತ ಆರ್ಡರ್ ಮಾಡೋದಿಲ್ಲ, ಥ್ರೂ ದಿಸ್ ಫಾರ್ಮೆಟ್ ಥ್ರೂ ದಿಸ್ ಚೆಕ್. ಸೊ ಇಟ್ ವಿಲ್ ಆರ್ಡರ್ ದಿ ಅ ಬ್ಯಾಂಕರ್ ಟು ಪೇ ಅ ಸಮ್ ಆಫ್ ಅಮೌಂಟ್ ಟು ಅ ಪೇಯಿ, ಪೇಯಿಗೆ ಅಮೌಂಟ್ ನ ಪೇ ಮಾಡ್ರಿ ಅಂತ ಹೇಳ್ತದ್ರಿ. ಸೊ ಈ ಆರ್ಡರ್ ಚೆಕ್ ನ ನಾವು ಹೋಗಿ ಬ್ಯಾಂಕ್ ಅಲ್ಲಿ ಸಬ್ಮಿಟ್ ಮಾಡಿದ ತಕ್ಷಣ, ನಾನೇನಾದ್ರೂ ಈಗ ಹೋಗಿ ಬ್ಯಾಂಕ್ ಅಲ್ಲಿ ಈ ಆರ್ಡರ್ ಚೆಕ್ ನ ಸಬ್ಮಿಟ್ ಮಾಡಿದ್ಮೇಲೆ, ಸೊ ಬ್ಯಾಂಕರ್ ವಿಲ್ ಆಸ್ಕ್ ಸಮ್ ಐಡೆಂಟಿಫಿಕೇಶನ್ ಆಫ್ ಮೈಂಡ್, ನಂದು ಸರ್ಟನ್ ಐಡೆಂಟಿಫಿಕೇಶನ್ ಕೇಳ್ತಾನ್ರಿ. ಏನಂತಂದ್ರೆ ಲೈಕ್ ಇಟ್ ಮೇ ಬಿ ಲೈಕ್ ಅ ಆಧಾರ್ ಕಾರ್ಡ್, ಆರ್ ಇಟ್ ಮೇ ಬಿ ಲೈಕ್ ಅ ಪ್ಯಾನ್ ಕಾರ್ಡ್. ಓಕೆ, ಆಧಾರ್ ಕಾರ್ಡ್ ಇರ್ಬೋದು, ಇಲ್ಲ ಪ್ಯಾನ್ ಕಾರ್ಡ್ ಇರ್ಬೋದು. ವೈ? ಬಿಕಾಸ್ ನಾನೇ ಆ ಪರ್ಸನ್ ಅಂತ ಹೆಂಗ್ ಗೊತ್ತಾಗ್ತದ್ರಿ? ಎಸ್ ಅನ್. ಹೌ ದಟ್ ಲೈಕ್ ಯೂಶಲಿ ದಿಸ್ ಆರ್ಡರ್ ಚೆಕ್ ಹ್ಯಾಸ್ ಬಿನ್ ವಿತ್ಡ್ರಾನ್ ಇನ್ ದಿ ಕ್ಯಾಶ್ ಕೌಂಟರ್ನಾಗೆ ನಾವು ವಿಡ್ರಾ ಮಾಡ್ಕೋತೀವ್ರಿ. ವೆನ್ ಐ ಪ್ರೆಸೆಂಟ್ ದಿಸ್ ಆರ್ಡರ್ ಚೆಕ್, ಬಿಕಾಸ್ ಈ ಚೆಕ್ ಮೇಲೆ ಕ್ರಾಸಿಂಗ್ ಅದು ಇರುದಿಲ್ರಿ. ಆಕ್ಚುಲಿ ಈ ಫಾರ್ಮ್ಯಾಟ್ನಾಗ ಇಲ್ಲಿ ಕ್ರಾಸಿಂಗ್ ಕಾಣ್ಸಾತಿರ್ಬೇಕ್ರಿ ನಿಮ್ಗ. ಈ ಕ್ರಾಸಿಂಗ್ ಇತ್ತಂದ್ರೆ ಏನಾಗ್ತದೆ ಅಂತಂದ್ರೆ ಡೈರೆಕ್ಟ್ ಆಗಿ ನನ್ನ ಅಕೌಂಟ್ಗೆ ಬರ್ತದ್ರಿ. ಕ್ರಾಸಿಂಗ್ನಾಗ ಅಕೌಂಟ್ ಪೇಯಿ ಅಂತ ಹೇಳಿ ಬರ್ದ್ಮೇಲೆ ಆ ಚೆಕ್ ಅಲ್ಲಿರೋ ಅಮೌಂಟ್ ಡೈರೆಕ್ಟ್ ಆಗಿ ನನ್ನ ಅಕೌಂಟ್ಗೆ ಕ್ರೆಡಿಟ್ ಆಗ್ತದ್ರಿ. ಈಗ ಚೆಕ್ ಮೇಲೆ ಯಾವುದೇ ರೀತಿಯಾದಂತರ ಕ್ರಾಸಿಂಗ್ ಮಾಡ್ದಿರಾ, ಯು ಮೇ ಏಬಲ್ ಟು ಸೀ ಹಿಯರ್.
ಇಲ್ಲಿ ಕಾಣಿಸ್ತಿರ್ಬೋದ್ರಿ, ಇಲ್ಲಿ ಅಕೌಂಟ್ ಈ ತರ ಕ್ರಾಸ್ ಮಾಡಿ ಇಲ್ಲಿ ಅಕೌಂಟ್ ಅಂತ ಹೇಳಿ ಬರ್ದಾರ ನೋಡ್ರಿ. ಈ ತರ ಇತ್ತಂದ್ರೆ ಡೈರೆಕ್ಟ್ ಆಗಿ ಹೋಗಿ ನನ್ನ ಅಕೌಂಟಿಗೆ ಕ್ರೆಡಿಟ್ ಆಗ್ತದ್ರಿ. ಆ ತರ ಏನೂ ಇಲ್ಲ ಅಂತಂತಂದ್ರೆ ಚೆಕ್ ಫೇಸ್ ಮೇಲೆ, ಚೆಕ್ ಮೇಲೆ ಯಾವುದೇ ರೀತಿಯಾದಂತ ಕ್ರಾಸ್ ಮಾಡ್ದಿರಾ, ಜಸ್ಟ್ ಆರ್ಡರ್ ಚೆಕ್ ಅವರ ಬೇರಿಯರ್ ಚೆಕ್ ಇತ್ತಂತಂದ್ರೆ ಐ ಕ್ಯಾನ್ ಪ್ರೆಸೆಂಟ್ ದಟ್ ಚೆಕ್, ಚೆಕ್ ನ ಹೋಗಿ ಕ್ಯಾಶ್ ಕೌಂಟರ್ ನ್ಯಾಗ ಕೊಟ್ಟು ನಾನು ರೊಕ್ಕನ ವಿಡ್ರಾ ಮಾಡ್ಕೋಬಹುದ್ರಿ. ಸೊ ಆ ರೊಕ್ಕನ ವಿಡ್ರಾ ಮಾಡ್ಕೊಳ್ಳುವಾಗ ಬ್ಯಾಂಕರ್ ಹೆಂಗ್ ಗೊತ್ತಾಗ್ತದೆ ಇದೇ ಪರ್ಸನ್ ಅದಾನು ಅನ್ನೋದ್ ಹೇಳಿ ಗೊತ್ತಾಗುದಿಲ್ರಿ. ಎಸ್ ಅನ್ನೋ ನಾನೇ ಆ ಹೋಲ್ಡರ್ ಆಫ್ ದಿ ಚೆಕ್, ನನ್ಗೆ ಡ್ರಾಯರ್ ಆ ಚೆಕ್ ಬರ್ಕೊಟ್ಟನಂತ ಬ್ಯಾಂಕರ್ ಹೆಂಗ್ ಕನ್ಸ್ ಬಿದ್ದಿರ್ತದೆ ಇಲ್ಲ. ಸೊ ಬ್ಯಾಂಕರ್ ಇನ್ ಆರ್ಡರ್ ಟು ಮೇಕ್ ಅನ್ ಕ್ಲಾರಿಫಿಕೇಶನ್, ಕ್ಲಾರಿಫಿಕೇಶನ್ ಮಾಡ್ಕೊಳ್ಳೋದಕ್ಕೆ ಆ ಪೇಯಿನೇ ಅಂದ್ರೆ ಆ ಪೇಯಿ ಹೆಸರು ಏನ್ ಇರ್ತದ ನೋಡ್ರಿ, ಆ ಪರ್ಸನ್ನೇ ಇವ್ರು ಅಂತ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಹಿ ವಿಲ್ ಆಸ್ಕ್ ದಿ ಜೆರಾಕ್ಸ್, ಜೆರಾಕ್ಸ್ ಕಾಪಿ ಆಫ್ ಮೈನ್ ಲೈಕ್ ನನ್ನ ಆಧಾರ್ ಕಾರ್ಡ್ ಇಲ್ಲ ಪ್ಯಾನ್ ಕಾರ್ಡ್ ನ ಬ್ಯಾಂಕರ್ ಕೇಳ್ತಾನ್ರಿ. ಅಂಡ್ ಹಿ ಆಲ್ಸೋ ಆಸ್ಕ್ ಮೀ ದಿ ಡೂ ದಿ ಸಿಗ್ನೇಚರ್ ಎಂಡೋರ್ಸ್ಮೆಂಟ್ ಕೇಳ್ತಾರ್ರಿ. ಎಂಡೋರ್ಸ್ಮೆಂಟ್ ಮೀನ್ಸ್ ಇಟ್ ಇಸ್ ನಥಿಂಗ್ ಬಟ್ ಅ ಸಿಗ್ನೇಚರ್. ನಾವೊಂದು ಆ ಚೆಕ್ ಬ್ಯಾಕ್ ಸೈಡ್ ನಮ್ದು ಸಿಗ್ನೇಚರ್ ಇರ್ಬೇಕ್ರಿ. ಓಕೆ, ಸೊ ವೈ ಬಿಕಾಸ್ ಈ ಚೆಕ್ ನ ನಾನು ಹೋಗಿ ಕ್ಯಾಶ್ ಕೌಂಟರ್ ನಾಗ ಸಬ್ಮಿಟ್ ಮಾಡಿದ್ರೆ ಇನ್ ಹ್ಯಾಂಡ್ ಸಿಕ್ತದ್ರಿ, ನನಗೆ ರೊಕ್ಕನೇ ನನ್ನ ಕೈಯಾಗ ಸಿಕ್ಬಿಡ್ತಾವ್ರಿ. ಡೈರೆಕ್ಟ್ ಆಗಿ ನನ್ನ ಅಕೌಂಟಿಗೆ ಏನ್ ಕ್ರೆಡಿಟ್ ಆಗೋದೇನ್ ಬೇಕಾಗಿಲ್ರಿ, ಯಾಕಂದ್ರೆ ಚೆಕ್ ಕ್ರಾಸಿಂಗ್ ಇಲ್ರಿ. ಎಷ್ಟನ ಚೆಕ್ ಕ್ರಾಸಿಂಗ್ ಇದ್ರೆ ಮಾತ್ರ ಅಕೌಂಟ್ ನ ಡೈರೆಕ್ಟ್ ಕ್ರೆಡಿಟ್ ಆಗ್ತಾವ್ರಿ, ಇಲ್ಲ ಅಂತಂದ್ರೆ ಆಗುದಿಲ್ರಿ. ಸೊ ಈ ಆರ್ಡರ್ ಚೆಕ್ ಏನ್ ಮಾಡುತ್ತೆ ಅಂತಂದ್ರೆ ಇದ ವಾಟ್ ಇಸ್ ದಿ ಲೈಕ್ ಅ ಕ್ಯಾರೆಕ್ಟರಿಸ್ಟಿಕ್ ಅಂಡ್ ವಾಟ್ ಇಸ್ ದಿ ಮೀನಿಂಗ್ ಆಫ್ ಅನ್ ಆರ್ಡರ್ ಅಂತ ಆರ್ಡರ್ ಚೆಕ್ ಅಂತಂದ್ರೆ ಇಟ್ ವಿಲ್ ಆರ್ಡರ್ಸ್ ಟು ಪೇ ಅ ಸಮ್ ಆಫ್ ಮನಿ ಟು ಅ ಪೇಯಿ. ಎಸ್ ಅನ್ನ ಆರ್ಡರ್ ಚೆಕ್ ವಿಲ್ ಆರ್ಡರ್ಸ್ ಟು ಪೇ ಅ ಸಮ್ ಆಫ್ ಮನಿ ಟು ಅ ಪೇಯಿ. ಎಷ್ಟು ಚೆಕ್ ನ ಬರ್ದಿರ್ತಾರೆ ಅಷ್ಟು ಅಮೌಂಟ್ ನ ಪೇಯಿಗೆ ಪೇ ಮಾಡ್ಬೇಕು. ಎಸ್ ಅನ್ನ ಅಂಡ್ ವಾಟ್ ಆರ್ ದಿ ಕ್ಯಾರೆಕ್ಟರಿಸ್ಟಿಕ್ ಆಫ್ ದಿಸ್ ಆರ್ಡರ್ ಚೆಕ್ ಇಟ್ ಇಸ್ ಮೇಲ್ ಇಟ್ ವಿಲ್ ಲೈಕ್ ದ ಬ್ಯಾಂಕರ್ ವಿಲ್ ಆಸ್ಕ್ ದಿ ಐಡೆಂಟಿಫಿಕೇಶನ್ ಆಫ್ ಅನ್ ಪೇಯಿ. ಪೇಯಿದು ಐಡೆಂಟಿಫಿಕೇಶನ್ ಕೇಳ್ತಾರೆ, ಲೈಕ್ ಇಟ್ ಮೇ ಬಿ ದಿ ಜೆರಾಕ್ಸ್ ಕಾರ್ಡ್, ಜೆರಾಕ್ಸ್ ಕಾರ್ಡ್ ಆರ್ ಇಟ್ ಮೇ ಬಿ ದಿ ಲೈಕ್ ಆಧಾರ್ ಕಾರ್ಡ್. ವೈ ಬಿಕಾಸ್ ಇನ್ ಆರ್ಡರ್ ಟು ಮೇಕ್ ಅನ್ ಕ್ಲಾರಿಫಿಕೇಶನ್ ವೆದರ್ ದ ಪೇಯಿ ಇಟ್ಸೆಲ್ಫ್ ಇಸ್ ದಟ್ ಪರ್ಸನ್, ಪೇಯಿ ಪೇಯಿನೇ ಈ ಪರ್ಸನ್ ಅದಾನ ಇಲ್ಲ ಅಂತ ಹೇಳಿ. ಚೆಕ್ ಅಲ್ಲಿ ಬರ್ದಿದ್ ಹೆಸರೇ ಬೇರೆ, ಹೋಗಿ ಚೆಕ್ ನ ಸಬ್ಮಿಟ್ ಮಾಡ್ತಾ ಇರೋದ ಬೇರೆ ಪರ್ಸನ್ ಅಂತ ಅಂತಂದ್ರೆ ಸೊ ಏನೋ ಮಿಸ್ ಮ್ಯಾಚ್ ಆಗಿದೆ, ಏನೋ ಪ್ರಾಬ್ಲಮ್ ಆಗಿದೆ, ಏನೋ ಗೋಲ್ಮಾಲ್ ಆಗಿದೆ ಅಂತ ಹೇಳಿ ಬ್ಯಾಂಕ್ ಅಲ್ಲಿ ಗೊತ್ತಾಗ್ತದೆ. ಎಸ್ ಅನ್ನು ಅಂಡ್ ಆಲ್ಸೋ ದಿ ಬ್ಯಾಂಕರ್ ವಿಲ್ ಆಸ್ಕ್ ದಿ ದಟ್ ಪೇಯ್ ಟು ಡೂ ದಿ ಸಿಗ್ನೇಚರ್ ಆನ್ ದಿ ಬ್ಯಾಕ್ ಸೈಡ್ ಆಫ್ ದಿ ಚೆಕ್. ಬ್ಯಾಕ್ ಸೈಡ್ ಸಿಗ್ನೇಚರ್ ಮಾಡಕ್ ಕೇಳ್ತಾನ್ರಿ. ದಿಸ್ ಇಸ್ ಅನ್ ಕ್ಯಾರೆಕ್ಟರಿಸ್ಟಿಕ್ ಆಫ್ ಅನ್ ಆರ್ಡರ್ ಚೆಕ್. ಸೊ ಆರ್ಡರ್ ಚೆಕ್ ಹೆಂಗ್ ಆಗ್ತದೆ ಅಂತಂದ್ರೆ, ಹೆಂಗಾಗುತ್ತೆ ಅಂತಂದ್ರೆ ಆರ್ ಬೇರಿಯರ್, ಆರ್ ಬೇರಿಯರ್ ಅಂತ ಏನಿಲ್ಲ, ರೆಡ್ ಲೈನ್ ನಲ್ಲಿ ಇರ್ತದ ನೋಡ್ರಿ, ಅದನ್ನ ಕ್ಯಾನ್ಸಲ್ ಮಾಡಿದ ತಕ್ಷಣ ದ ಚೆಕ್ ಆಟೋಮೆಟಿಕಲಿ ಕನ್ವರ್ಟ್ ಇನ್ ಟು ಅ ಆರ್ಡರ್ ಚೆಕ್. ಈ ಆರ್ ಬೇರಿಯರ್ ನ ಕ್ಯಾನ್ಸಲ್ ಮಾಡಿದ ತಕ್ಷಣ ಚೆಕ್ ಏನಾಗ್ಬಿಡ್ತದ್ರಿ, ಆರ್ಡರ್ ಚೆಕ್ ಆಗ್ಬಿಡ್ತದೆ. ಆದ್ರೆ ಇದು ಕ್ಯಾನ್ಸಲ್ ಮಾಡ್ಲಿಲ್ಲ ಅಂತಂದ್ರೆ ಬೇರಿಯರ್ ಚೆಕ್ ಆಗಿರ್ತದ್ರಿ. ಅದನ್ನ ಕ್ಯಾನ್ಸಲ್ ಮಾಡಿದ ತಕ್ಷಣ ಚೆಕ್ ವಿಲ್ ಬಿಕಮ್ ಅನ್ ಆರ್ಡರ್ ಚೆಕ್. ಈ ಆರ್ ಬೇರಿಯರ್ ಚೆಕ್, ಈ ಬೇರಿಯರ್ ಚೆಕ್ ಏನದ ನೋಡ್ರಿ, ಇದನ್ನ ನಾನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಹೇಳ್ತೇನೆ ಬೇರಿಯರ್ ಚೆಕ್ ಅಂದ್ರೆ ಏನು ಅಂತ ಹೇಳಿ. ಸೊ ಐ ಹೋಪ್ ಸೊ ಎವ್ರಿ ಒನ್ ಇಸ್ ಕ್ಲಿಯರ್ ವಿತ್ ಅನ್ ಆರ್ಡರ್ ಚೆಕ್. ಆರ್ಡರ್ ಚೆಕ್ ಅಂದ್ರೆ ಆರ್ಡರ್, ಇಟ್ ವಿಲ್ ಆರ್ಡರ್ ಟು ಪೇ ಅ ಸಮ್ ಆಫ್ ಮನಿ ಟು ಅ ಪೇಯಿ, ಪೇಯಿಗೆ ರೊಕ್ಕ ಪೇ ಮಾಡ್ರಿ ಅಂತ ಹೇಳಿ ಹೇಳ್ತದ್ರಿ. ಅಂಡ್ ದಿಸ್ ಆರ್ಡರ್ ಚೆಕ್ ನ ಹೋಗಿ ನಾವು ಕ್ಯಾಶ್ ಕೌಂಟರ್ ಅಲ್ಲಿ ಹೋಗಿ ಸಬ್ಮಿಟ್ ಮಾಡಿದ ತಕ್ಷಣ ಲೈಕ್ ಕ್ಯಾಶರ್ ಅವರ ಬ್ಯಾಂಕರ್ ಏನ್ ಕೇಳ್ತಾನ್ರಿ, ಹಿ ವಿಲ್ ಆಸ್ಕ್ ಸಟನ್ ಐಡೆಂಟಿಫಿಕೇಶನ್ ಆಫ್ ಮೈನ್, ನಮ್ ಸಡನ್ ಐಡೆಂಟಿಫಿಕೇಶನ್ ಕೇಳ್ತಾನ್ರಿ. ಅಂಡ್ ನಂದು ಸಿಗ್ನೇಚರ್ ಕೇಳ್ತಾನ್ರಿ. ವೈ ಬಿಕಾಸ್ ಇನ್ ಆರ್ಡರ್ ಟು ಮೇಕ್ ಶೋರ್ ದಟ್ ವೆದರ್ ದಿ ದ ಪೇಯಿ ಇಟ್ ಸೆಲ್ಫ್ ಇಸ್ ದಟ್ ಪರ್ಸನ್ ಆರ್ ನಾಟ್. ಆ ಪೇಯಿ ಪೇಯಿ ಹೆಸರಲ್ಲಿ ಏನ್ ಪೇಯಿ ಅಂತ ಏನ್ ಚೆಕ್ ಅಲ್ಲಿ ಬರ್ದಿರ್ತಾರ ನೋಡ್ರಿ, ಆ ಪೇಯಿನೇ ಇವನ್ನ ಅಲ್ಲ ಅಂತ ಚೆಕ್ ಮಾಡೋದಕ್ಕೆ. ಈಗ ಪೇಯಿ ಬಂದ್ಬಿಟ್ಟು ಏನೋ ಲೈಕ್ ಐ ವಾಸ್ ಟೇಕಿಂಗ್ ದ ನೇಮ್ ಆಫ್ ಪೂಜಾ, ಎಸ್ ಅನ್ನು ಈ ಪೂಜಾನೇ ಪೇಯಿನ ಪೂಜಾ ಅಂತಾನೆ ಬರ್ದಿದ್ದೆ, ನಾನು ಪೇಯಿ ಕಾಲಮ್ ಅಲ್ಲಿ ಪೂಜಾನೇ ಬರ್ದಿದ್ದೆ. ಅದ್ ಬಿಟ್ಟು ಹೋಗಿ ಪೇಯಿ ಬಂದ್ಬಿಟ್ಟು ಪೂಜಾ ಆಗಿದ್ದು ಚೆಕ್ ನ ಹೋಗಿ ಪ್ರೆಸೆಂಟ್ ಮಾಡ್ತಿದ್ದು ಕೀರ್ತಿ ಆಗ್ಬಿಟ್ಟಿಲ್ಲ ಅಂದ್ರೆ, ಎಸ್ ಅನ್ನು ಈಗ ಪೇಯಿ ಕಾಲಮ್ ಅಲ್ಲಿ ನಾ ಪೂಜಾ ಅಂತ ಬರ್ದಿದ್ದೀನಿ, ಹೋಗಿ ಚೆಕ್ ನ ಬ್ಯಾಂಕ್ ಅಲ್ಲಿ ಹೋಗಿ ಸಬ್ಮಿಟ್ ಮಾಡ್ತಿರೋದು ಕೀರ್ತಿ ಆಗಿತ್ತ, ಕೀರ್ತಿ ಆಗಿಲ್ಲ ಅಂದ್ರೆ ಕೀರ್ತಿ ಏನ್ ಮಾಡು. ಇವಾಗ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೀರ್ತಿ ಸಬ್ಮಿಟ್ ಮಾಡ್ಬೇಕಾಗ್ತದ್ರಿ. ಅಂಡ್ ದಿ ಸಿಗ್ನೇಚರ್ ಆಲ್ಸೋ, ಎಸ್ ಅನ್ನು ಸಿಗ್ನೇಚರ್. ವೈ ಬಿಕಾಸ್ ನಮ್ದು ಅಕೌಂಟ್ ಓಪನ್ ಆಗುವಾಗ ವಿ ವಿಲ್ ಬಿ ಡೂಯಿಂಗ್ ದಿ ಸಿಗ್ನೇಚರ್. ಎಸ್ ಅನ್ನು ನಾವು ಅಕೌಂಟ್ ಓಪನ್ ಮಾಡುವಾಗ ನಮ್ ಸಿಗ್ನೇಚರ್ ಹಾಕಿರ್ತೀವಿ, ಅದೇ ಸಿಗ್ನೇಚರ್ ಕಂಟಿನ್ಯೂ ಆಗ್ಬೇಕ್ರಿ. ಎಸ್ ಅನ್ನೋ ಸೊ ಅಕೌಂಟ್ ಓಪನ್ ಮಾಡುವಾಗ ಒಂದ್ ಸಿಗ್ನೇಚರ್ ಇತ್ತು, ನಾನ್ ಈಗ ಮಾಡ್ತಿರೋ ಸಿಗ್ನೇಚರ್ ಬೇರೆ ಇತ್ತಂತಂದ್ರೆ ಆಟೋಮೆಟಿಕಲಿ ಮಿಸ್ ಮ್ಯಾಚ್ ಆಗುತ್ತೆ, ಬ್ಯಾಂಕರ್ ವಿಲ್ ಡಿಸ್ಆನರ್ ದಟ್ ಚೆಕ್. ಎಸ್ ಅನ್ನೋ ಸೊ ಆರ್ಡರ್ ಚೆಕ್ ನಾಗ ಇಟ್ ವಿಲ್ ಆರ್ಡರ್ ಟು ಪೇ ಅ ಸಮ್ ಆಫ್ ಮನಿ ಟು ಅ ಪೇಯಿ ಅಂಡ್ ದಿ ಬ್ಯಾಂಕರ್ ವಿಲ್ ಆಸ್ಕ್ ವೆನ್ ಐ ಪ್ರೆಸೆಂಟ್ ದಿ ಆರ್ಡರ್ ಚೆಕ್ ಇನ್ ಟು ದಿ ಬ್ಯಾಂಕರ್,
So banker will ask some certain identification of mine, and he will ask to do the signature on the back side of the check. I hope that everyone is clear with the concept. Ellarigu clear agidane? Clear agite endre? So please raise the hand if everyone is clear with this concept. First student. ಇನ್ನೊಂದ್ ಸಲ ನಾಳೆ ಒಂದ್ ಇನ್ನೊಂದ್ ಸಲ ಗ್ಲಾನ್ಸ್ ಮಾಡಿ ಐ ವಿಲ್ ಗೋ ವಿತ್ ಅನ್ ಬೇರಿಯರ್ ಚೆಕ್. ಬೇರಿಯರ್ ಚೆಕ್ ಇನ್ನೊಂದ್ಸಲ ಇದೆಲ್ಲ ಡೆಫಿನಿಷನ್ ಪಾರ್ಟೀಸ್ ಆರ್ಡರ್ ಚೆಕ್ ಇದನ್ನೆಲ್ಲ ಕ್ಲಿಯರ್ ಮಾಡಿ ಐ ವಿಲ್ ಗೋ ವಿತ್ ಅನ್ ನೆಕ್ಸ್ಟ್ ಕಾನ್ಸೆಪ್ಟ್. ನೆಕ್ಸ್ಟ್ ಕಾನ್ಸೆಪ್ಟ್ಗೆ ಹೋಗೋಣ್ರಿ. ಸೊ ದಿಸ್ ಇಸ್ ದ ಥಿಂಗ್ಸ್ ವಿ ಹ್ಯಾವ್ ಡಿಸ್ಕಸ್ ಇನ್ ಟುಡೇಸ್ ಕ್ಲಾಸ್ ಅಂಡ್ ದಿ ಬೇರಿಯರ್ ಚೆಕ್ ವಿ ವಿಲ್ ಡಿಸ್ಕಸ್ ಇನ್ ದಿ